ಅಮ್ಮ, ಒಂದು ಮಗು ಹುಟ್ಟಿದ ತಕ್ಷಣ ಅಮ್ಮ ಅಂತ ಕೂಗುತ್ತೆ. ಅದು ಬೆಳೀತಾ ಬೆಳೀತಾ ಬೇರೆ ಏನೇನೋ ಕಲಿಯುತ್ತೆ. ಆದರೆ ನಾನು ಅಮ್ಮ ಅನ್ನೋದನ್ನ ಬಿಟ್ಟು ಬೇರೆ ಏನು ಕಲೀಲೇ ಇಲ್ಲ, ಬೇರೆ ಏನು ಗೊತ್ತೂ ಇಲ್ಲ. ಅಮ್ಮ, ನೀನ್ ಕೊಟ್ಟ ವಿಷದಿಂದ ನನ್ನ ಬಾಯಲ್ಲಿ ಬರ್ತಿರೋ ರಕ್ತ ಕೂಡ ಅಮ್ಮ ಅಮ್ಮ ಅಂತಾನೆ ಹೋಗುತ್ತೆ, ಬೇರೆ ಏನು ಅನ್ನಲ್ಲ. ಇದು ಸತ್ಯಮ್ಮ, ಇದು ಸತ್ಯ. ಅಮ್ಮ, ನಾನು ಒಂದೇ ಒಂದು ಕಡೆ ಆಸೆಮ್ಮ, ನಾನು ಸತ್ತ ಮೇಲೆ ನನ್ನ ಚಿತೆಗೆ ನೀನೇ ಬೆಂಕಿ ಇಡಬೇಕು. ಅಷ್ಟು ಮಾಡಮ್ಮ ಸಾಕು, ಅಷ್ಟು ಮಾಡಮ್ಮ ಸಾಕು. ಡಾಕ್ಟ್ರನ್ ಬೇರೆ ಕರ್ಕೊಂಡ್ ಬಂದ್ಬಿಟ್ಟಿದ್ದೀಯಾ? ಬಾ ಬಾ ಅಮ್ಮ, ನಿನ್ನ ಗಂಡನ ಒಳೆ ಕೂಡ ಹಾಕಿದೀವಿ, ಅವನ್ನ ಬಿಡಿಸ್ಕೋಬೇಕು ಅನ್ನೋ ಆಸೆ ನಿನಗಿದ್ರೆ ನೀನೊಂದು ತ್ಯಾಗ ಮಾಡ್ಬೇಕು. ಅಂಥದ್ದೇನಿಲ್ಲ, ನಿನ್ನ ಭಾಮೈದನ್ ಕೈಯಲ್ಲಿ ಒಂದು ಸ್ಟಾಂಪ್ ಪೇಪರ್ ಇದೆ, ಅದಕ್ಕೆ ನಿನ್ನ ಮುದ್ದಾದ ಅಮೃತ ಹಸ್ತದಿಂದ ಸಣ್ಣದಾಗಿ ಒಂದು ಸೈನ್ ಹಾಕ್ಬಿಡು, ಅಷ್ಟೇ ಸಾಕು. ಅಯ್ಯೋ ಮನೆ ಹಾಳ್ರ, ಒಳಗಡೆ ನನ್ ಗಂಡ ಸಾವಿನ ಜೊತೆ ಹೋರಾಡ್ತಾ ಇದ್ರೆ ನೀವಿಲ್ಲಿ ಆಸ್ತಿ ಹಣ ಅಂತ ಸಾಯ್ತಿದ್ದೀರಲ್ರೋ. ಕೊಡ್ರೋ, ಯಾವುದ್ರ ಮೇಲಾದ್ರೂ ಸೈನ್ ಮಾಡ್ತೀನಿ. ನನಗೆ ನನ್ನ ಗಂಡನೇ ಮುಖ್ಯ. ನೀನ್ ಸೈನ್ ಮಾಡ್ಬೇಡಮ್ಮ. ಅತ್ತೆ, ಅಮ್ಮ ನಿನ್ಗೇನು ಹುಚ್ಚಿಗೆ ಹಿಡಿದಿದ್ಯಾ? ಹೌದು ಕಣೋ, ಇಷ್ಟು ದಿವಸ ಹಣ ಅನ್ನೋ ಹುಚ್ಚಿಡ್ದಿತ್ತು, ಈಗ ತಾನೇ ಬಿಟ್ಟೋಯ್ತು. ಅಮ್ಮ ಮುಚ್ಚೋ ಬಾಯಿ. ಕಳ್ಳರು ಕೂಡ ಸ್ವಲ್ಪ ನಿಯತ್ತಿರತ್ತೆ, ಆದ್ರೆ ನಾವು ಅವರಿಗಿಂತ ಕೀಳು. ಆ ಹುಚ್ಚ ದೇವ್ರನ್ನ ಪೂಜಿಸ್ದೆ ಈ ಪಿಶಾಚಿನ ದೇವ್ರು ಅಂತ ನಂಬಿದಾನೆ. ಅಂತ ಅಣ್ಣಯ್ಯನ ಸಂಸಾರಕ್ಕೆ ವಿಷ ಇಟ್ಟು ನಾವು ಕೊಲೆಗಡಕರಾಗ್ಬಿಟ್ವಿ. ಏನೇ ಇದು ನಾಗಮಣಿ, ಆದಿನೂ ನೀನೆ ಅಂತ್ಯನೂ ನೀನೆ ಅಂತ ತಿಳ್ಕೊಂಡಿದ್ದ ನಮ್ಮನ್ನೆಲ್ಲ ನಡೆದೀರ್ದಲ್ಲಿ ಕೈ ಬಿಟ್ಟು ಬಿಟ್ಟಿಯಲ್ಲೇ. ಏನೋ ಏನೋ ನೋಡ್ತಾ ಇದೀಯಾ? ಪತ್ರ ಹಾಕಿದ್ಕೊಂಡು ಸೈನ್ ಹಾಕಿಸ್ಕೊಳ್ಳೋ, ಬಂದ ಆಸ್ತಿನಲ್ಲಿ ಇಬ್ರು ಹಂಚ್ಕೊಳ್ಳೋಣ. ಹೋಗೋ. ಅಮ್ಮ ಮರ್ಯಾದೆಯಾಗ ಪತ್ರ ಕೊಡು, ಇಲ್ಲ ಭೇಷ್ ಮಗನೇ ಭೇಷ್. ಇದೇ ಏಟು ಚಿಕ್ಕನ್ನಲ್ಲಿ ನಾನ್ ನಿನಗ್ ಕೊಟ್ಟಿದ್ದಿದ್ರೆ ಇವತ್ತಿದು ನನ್ನ ಕೆನ್ನೆಗೆ ಬೀಳ್ತಾ ಇರ್ಲಿಲ್ಲ. ಇದು ನಿನ್ ತಪ್ಪಲ್ಲಪ್ಪ, ನಿನ್ ತಪ್ಪಲ್ಲ. ನನ್ನಂಥ ವಿಷದ ಹಾವಿನ ಹೊಟ್ಟೆಯಲ್ಲಿ ನಿನ್ನಂಥ ಇನ್ನೊಂದು ವಿಷದ ಹಾವೇ ಹುಟ್ಟಕ್ಕೆ ಹೊರತು ನನ್ನ ಅಣ್ಣಯ್ಯನಂಥ ಮಗ ಹುಟ್ಟೋದಕ್ಕೆ ಹೇಗೆ ಸಾಧ್ಯ? ನನ್ನ ಪ್ರಾಣ ಹೋದ್ರು ಸರಿ, ಈ ಪತ್ರ ಮಾತ್ರ ನಾನು ನಿನಗೆ ಕೊಡೋದಿಲ್ಲ.
ಮರ್ಯಾದೆಯಾಗ ಪತ್ರ ಕೊಟ್ಬಿಡು. ಪತ್ರ ಕೊಟ್ಬಿಡು. ಇಲ್ಲ ಅಣ್ಣಯ್ಯ, ಅಣ್ಣಯ್ಯ, ಅಮ್ಮ, ಇಲ್ಲಿಂದ ನನ್ನ ದೇಹ ಮಾತ್ರ ಹೋಗ್ತಾ ಇದೆ. ನನ್ನ ಜೀವ ಯಾವಾಗಲೂ ನೀನೆನ್ನೇ ಸುತ್ತಾ ಇರುತ್ತೆ. ಈ ಆಸ್ತಿನೆಲ್ಲ ನಿನ್ನ ಹೆಸರಿಗೆ ಬರೆದಿಟ್ಟಿದ್ದೀನಿ. ತಗೋಮ್ಮ. ನೀನು ನನಗೆ ವಿದ್ಯೆ ಕಲಿಸ್ದೆ ಹೋದ್ರು ಕಷ್ಟಪಟ್ಟು ದುಡಿಯೋದನ್ನ ಹೇಳ್ಕೊಟ್ಟಿದ್ಯಾ, ಅದು ಸಾಕಮ್ಮ. ನಾನು ನನ್ನ ಹೆಂಡತಿ ಹೇಗೋ ಬದುಕ್ತೀವಿ. ಬರ್ತೀನಮ್ಮ. ಅಪ್ಪ,
ಎತ್ತ ತಂದೆ ತಾಯಿಗೆ ವಯಸ್ಸಾದ ಮೇಲೆ ಮಗ ಆದವನು ಹತ್ರ ಇದ್ದು ಸೇವೆ ಮಾಡೋ ಧರ್ಮ. ಆದ್ರೆ ನನಗೆ ಆ ಅದೃಷ್ಟ ಇಲ್ಲ. ಕ್ಷಮಿಸ್ಬಿಡಪ್ಪ. ಅಮ್ಮನ್ನ ಚೆನ್ನಾಗಿ ನೋಡ್ಕೊಳಪ್ಪ. ಅಮ್ಮ, ಏನಮ್ಮ ಇದೆಲ್ಲ? ಅಣ್ಣಯ್ಯ, ಅಮ್ಮ ಅನ್ನೋ ಪದಕ್ಕೆ ಕಳಂಕ ತಂದುಬಿಟ್ಟೆ ನಾನು. ನಿನ್ನಿಂದ ಅಮ್ಮ ಅಂತ ಕರೆಸ್ಕೊಳ್ಳೋಕೆ ನಾನು ಅನರ್ಹಳು. ನನ್ನ ಕ್ಷಮಿಸ್ಬಿಡು ಅಣ್ಣಯ್ಯ. ನನ್ನ ಬಿಟ್ಟು ದೂರ ಹೋಗ್ಬೇಡ. ಈ ಆಸ್ತಿ ಪಾಸ್ತಿ ಯಾವುದು ನನಗ್ ಬೇಡ. ನನಗ್ ನನ್ನ ಮಗ ಬೇಕು. ನನಗ್ ನನ್ನ ಅಣ್ಣಯ್ಯ ಬೇಕು. ನನಗ್ ನನ್ನ ಅಣ್ಣಯ್ಯ ಬೇಕು. ಅಮ್ಮ, ಅಣ್ಣಯ್ಯ.